ಏಯ್ ಏನೋ ಮಾತಾಡ್ತಿದ್ಯಾ ನೀನು ಆ ಏನು ನಡೀತಿದೆ ಇಲ್ಲಿ ರೀ ದಯವಿಟ್ಟು ಸುಮ್ಮನೆ ಇರಿ ನೋಡಿ ನಾನು ಆಗ್ಲಿಂದ ನಿಮಗೆ ಹೇಳಬೇಕು ಹೇಳಬೇಕು ಅಂತ ಇದ್ದಿದ್ದ ವಿಷಯ ಇದೇ ರೀ ಪ್ರಾರ್ಥನಾ ಯುವ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರೆ ದೇವಕಿ ಹೌದು ಸರ್ ನೀವು ಮದುವೆ ಮಾಡ್ಕೊಡ್ತೀರಾ ಅನ್ನೋ ಒಂದೇ ಕಾರಣಕ್ಕೆ ಇವ್ರು ನಮ್ಮ ಪ್ರೀತಿನ ತ್ಯಾಗ ಮಾಡಿ ಸ್ಕಂದನ್ ಜೊತೆ ಮದುವೆ ಆಗೋದಕ್ಕೆ ಒಪ್ಪಿಕೊಂಡಿದ್ದು ಯುವನು ನಮ್ಮನೆ ಡ್ರೈವರ್ ಅಲ್ಲ ರೀ ಡ್ರೈವರ್ ತರ ನಾಟಕ ಆಡ್ಕೊಂಡು ಬಂದ್ರು ನೀವು ಒಪ್ಪಿದ್ರೆ ಮಾತ್ರ ನನ್ನನ್ನು ಮದುವೆ ಆಗೋದು ಅಂತ ಇವ್ರ ಕಂಡೀಷನ್ ಹಾಕಿದ್ರು ಸರ್ ನಿಮ್ಮ ನಂಬಿಕೆಯನ್ನು ಸಂಪಾದನೆ ಮಾಡಬೇಕು ಇವ್ರ ಪ್ರೀತಿನ ಪಡ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ನಿಮ್ಮ ಮನೆಗೆ ಬಂದು ಡ್ರೈವರ್ ಆಗಿ ಸೇರಿಕೊಂಡೆ ಏಯ್ ನೀ ನಿಜವಾಗ್ಲೂ ಇವಳನ್ನ ಪ್ರೀತಿಸ್ತಾ ಇದ್ರೆ ನೇರವಾಗಿ ಮನೆಗೆ ಬಂದು ಹೆಣ್ಣು ಕೇಳಿರ್ತಿದ್ದೆ ಈ ರೀತಿ ಇಡೀ ಫ್ಯಾಮಿಲಿನೇ ಬಂದು ಎಲ್ಲರೂ ಮುಂದೆ ಮರ್ಯಾದೆ ತೆಗಿತಿರ್ಲಿಲ್ಲ ಚಿಕ್ಕಿ ಪ್ಲೀಸ್ ನೀವೊಂದ್ ಸ್ವಲ್ಪ ಸುಮ್ಮನಿರಿ ಅಪ್ಪ ಯುವ ತುಂಬಾ ಒಳ್ಳೆ ಹುಡುಗ ಏಯ್ ಇವನ್ ಹೇಳ್ತಾ ಇರೋದೆಲ್ಲ ನಿಜಾನ ನಿಜಾನ ಸರ್ ಎಲ್ಲ ಹೆಣ್ಮಕ್ಳಿಗೂ ಅವರಪ್ಪ ಅಂದ್ರೆ ಪ್ರೀತಿ ಇರುತ್ತೆ ಆದ್ರೆ ಇವ್ರಿಗೆ ನಿಮ್ಮಲ್ಲಿ ಎಷ್ಟು ಪ್ರೀತಿ ಇದೆಯೋ ಅದ್ರ ಹತ್ತರಷ್ಟು ಭಯ ಇದೆ ಸರ್ ಚಿಕ್ಕ ವಯಸ್ಸಿಂದನೂ ಹೆದರಿಸಿ ಬೆದರಿಸಿ ಇವ್ರನ್ನ ಈ ಸ್ಥಿತಿಗೆ ತಂದ್ಬಿಟ್ಟಿದ್ದೀರಾ ಈಗಲೂ ಹೀಗೆ ಇವ್ರ ಮೇಲೆ ಗದರಿದ್ರೆ ಅವ್ರು ಏನಂತ ಉತ್ತರ ಕೊಡ್ತಾರೆ ಸರ್ ಇಷ್ಟಕ್ಕೆಲ್ಲ ನೀವೇ ಕಾರಣ ಸರ್ ಇದರಲ್ಲಿ ನಿಮ್ದು ತಪ್ಪಿದೆ ಇವ್ರು ಬಯಸಿದ್ದಾದ್ರೂ ಏನು ನಿಮ್ ಪ್ರೀತಿ ಸರ್ ಅದನ್ನ ನೀವು ಇವ್ರಿಗೆ ಕೊಟ್ಬಿಟ್ಟಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ ಸರ್ ಪಾವನಿ ತರ ಇವರು ನಿಮ್ಮೆದುರಿಗೆ ಬಂದು ಧೈರ್ಯವಾಗೆಲ್ಲ ಹೇಳ್ಕೊತಾ ಇದ್ರು ಮೋರೋವರ್ ಇವರು ನನ್ನ ಕ್ಯಾರೆಕ್ಟರ್ನ ನೋಡಿ ಇಷ್ಟಪಟ್ಟು ಪ್ರೀತಿಸಿಲ್ಲ ಸರ್ ನನ್ನೊಳಗಿರೋ ನಿಮ್ಮ ಕ್ಯಾರೆಕ್ಟರ್ನ ನೋಡಿ ಇಷ್ಟಪಟ್ಟು ಪ್ರೀತಿಸಿದ್ದು ಪ್ರತಿಯೊಂದರಲ್ಲೂ ಇವ್ರು ಹುಡ್ಕೋದು ನಿಮ್ಮನೆ ಸರ್ ಏಯ್ ಸರ್ ನಮ್ಮನೆಗೆ ಬಂದು ನಮ್ಮನೆ ಉಪ್ಪು ತಿಂದು ಸರ್ ನನಗೆ ಬುದ್ಧಿ ಹಾಳ ಮಟ್ಟಕ್ಕೆ ಬಂದ್ಬಿಟ್ಟೆ ನೀನು ಸಾಯಿಸ್ಬಿಡ್ತೀನಿ ಇಲ್ಲ ಸರ್ ನಾನು ನಿಮಗೆ ಬುದ್ಧಿ ಹೇಳ್ತಿಲ್ಲ ನಾನು ನಮ್ಮ ಪ್ರೀತಿ ಹೇಳ್ಕೋತಿದ್ದೀನಿ ಮುಚ್ಚೋ ಬಾಯಿ ಪ್ರೀತಿ ಅಂತೆ ಪ್ರೀತಿ ನನ್ನ ಹತ್ರನೇ ಡ್ರೈವರ್ ನಾಟಕ ಆಡ್ತಿದ್ಯಾ ಅದು ಇಡೀ ಫ್ಯಾಮಿಲಿ ನನ್ನ ಎದುರಿಗೆ ನಿಂತು ಎದೆ ಬಗೆಯವ್ರನ್ನ ನಾನು ಕ್ಷಮಿಸ್ಬಿಡ್ತೀನಿ ಆದ್ರೆ ಬೆನ್ನಿಗೆ ಚೂರಿ ಹಾಕೋರ್ನ ನಾನು ಯಾವತ್ತೂ ಕ್ಷಮಿಸಲ್ಲ ಇನ್ನ ನಿನಗಿಲ್ಲಿ ಜಾಗ ಇಲ್ಲ ನಡೆಯೋ ನಡೆಯೋ ಬಿಡಿ ಅವರನ್ನ ಕೈ ಮುಗ್ದು ಕೇಳ್ಕೋತೀನಿ ಬಿಡಿ ಅವರನ್ನ ನೀನ್ ಸುಮ್ಮನೆ ಇರೋ ದೇವಕಿ ಇವನ್ನ ಯಾವತ್ತೂ ಕ್ಷಮಿಸಲ್ಲ ನಾನು ಸಾರಿ ಅಪ್ಪ ಇದೆಲ್ಲ ನಂದೇ ತಪ್ಪು ದಯವಿಟ್ಟು ಕ್ಷಮಿಸಿ ಅಪ್ಪ ಪ್ಲೀಸ್ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು
ಸರ್ ಪ್ಲೀಸ್ ಸರ್ ನನ್ನ ಮಾತು ಕೇಳಿ ಸರ್ ಆ ನರಣ ಹೇಳಪ್ಪ ನಾನು ಅವಾಗ್ಲಿಂದ ಹೇಳ್ತಾ ಇರ್ಲಿಲ್ವಾ ಇಲ್ಲೇನೋ ಸಮಸ್ಯೆ ಇದೆ ಅಂತ ನೀವು ನನ್ನ ಮಾತ ಕೇಳಲಿಲ್ಲ ಈಗ ನೋಡಿ ಏನಾಯ್ತು ಅಂತ ಸದ್ಯ ಎಂಗೇಜ್ಮೆಂಟ್ ಲೆವೆಲಲ್ಲೇ ಮುಗಿತಲ್ಲ ಮದುವೆವರೆಗೂ ಮುಂದುವರೆದಿದ್ರೆ ಸೊಸೈಟಿಲಿ ನಮ್ಮ ಪ್ರೆಸ್ಟೀಜ್ ಏನಾಗ್ತಿತ್ತು ಮಗಳು ಕಂಡ್ರೆ ಅಪ್ಪನಿಗೆ ಆಗದೇ ಇಲ್ಲ ರೀ ಇನ್ನು ಮಗಳು ಮಳ್ಳಿ ಇಷ್ಟು ದಿನ ನಮ್ಮ ಜೊತೆಲ್ಲ ಎಷ್ಟು ನಾಟಕ ಆಡ್ಬಿಟ್ಲು ನೋಡಿ ಮಾಮ್ ಈ ಏಜಲ್ಲಿ ಇಂಥ ಅಫೇರ್ಸ್ ಎಲ್ಲ ಕಾಮನ್ ಮಾಮ್ ಕಮ್ ಆನ್ ಅದೆಲ್ಲ ಕಾಮ್ ಆಗಿರೋವರೆಗೂ ಮಾತ್ರ ಕಾಮನ್ ಕಣೋ ನಾಲ್ಕು ಜನ ಗೊತ್ತಾದ್ಮೇಲೆ ಮುಗ್ದೆ ಹೋಯ್ತು ಒಂದಕ್ಕೆ ಹತ್ತು ಸೇರಿಸಿ ಜನ್ಮ ಜಾಲಾಡ್ಬಿಡ್ತಾರೆ ಈಗ ನೋಡು ಅವ್ರು ಮಾಡಿದ ಎಡ್ವರ್ಟಿಂದ ನಮ್ಮ ರಿಲೇಟಿವ್ಸ್ ಮುಂದೆ ನಮ್ಮ ಫ್ರೆಂಡ್ಸ್ ಮುಂದೆ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಯ್ತು ಈಗ ತಲೆ ಎತ್ಕೊಂಡು ಅವ್ರ ಮುಂದೆ ಓಡಾಡೋದಕ್ಕಾಗತ್ತಾ ಮಾಮ್ ಡೋಂಟ್ ಬಿ ಸ್ಟೂಪಿಡ್ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಂದ್ರೆ ಏನರ್ಥ ಅಂದ್ರೇನು ಇನ್ನು ನೀನು ಅವಳನ್ನೇ ಮದುವೆ ಆಗೋ ಕನ್ಸು ಕಾಣ್ತಿದ್ಯಾ ಆಫ್ ಕೋರ್ಸ್ ಯಸ್ ಐ ಲೈಕ್ ಹರ್ ಸ್ಕಂದ ಬೇಡ ಕಣ ಆ ಹುಡುಗಂಗೆ ಮನಸ್ಸು ಕೊಟ್ಟು ನಿನ್ನ ಜೊತೆ ಸಂಸಾರ ಹೇಗೋ ಮಾಡ್ತಾಳೆ ಸ್ಕಂದ ಮದುವೆ ಆದ್ಮೇಲೆ ಆ ಹುಡುಗನ ಜೊತೆಲೇ ಓಡೋದ್ರೆ ಆಗೇನೋ ಮಾಡ್ತೀಯಾ ಶಿಟ್ ಮಾಡಿದ್ರಿ ಪ್ಲೀಸ್ ಅವರಿಬ್ಬರನ್ನು ದೂರ ಮಾಡಬೇಡಿ ಅವರಿಬ್ಬರ ಜೀವನ ಹಾಳಾಗುತ್ತೆ ರೀ ನೀವೇ ನಿಂತು ಪ್ರಾರ್ಥನೆ ಮದ್ವೆ ಮಾಡ್ಕೊಡ್ತೀರಂತ ನನಗೆ ಮಾತು ಕೊಟ್ಟಿದ್ದೀರಾ ತಾನೆ ಅಂದ್ಮೇಲೆ ಯುವನ್ ಜೊತೆನೆ ಮಾಡ್ರಿ ಪ್ಲೀಸ್ ಮದುವೆ ಮಾಡ್ಕೊಡ್ತೀನಿ ಅಂದ ಮಾತ್ರಕ್ಕೆ ಮಾನ ಮರ್ಯಾದೆ ಮಾರ್ಕೋತೀನಿ ಅಂತ ಅರ್ಥ ಅಲ್ಲ ಏಯ್ ಅವತ್ತೇನ್ ಹೇಳಿದೆ ನೀನು ಇವಳು ಮದುವೆ ನಾನು ಮಾಡ್ಲಿಲ್ಲ ಅಂದ್ರೆ ಜನ ಏನಂತಾರೆ ಸಮಾಜ ಒಪ್ಪಲ್ಲ ಮನೆ ಮರ್ಯಾದೆ ಹಾಳಾಗ ಹೋಗತ್ತೆ ಅಂದ್ಯಲ್ಲ ಇವತ್ತೇನಾಯ್ತು ಇವತ್ತೇನಾಯ್ತು ಇವಳು ಮುಖ ನೋಡೋಕೆ ಇಷ್ಟ ಇಲ್ದಿದ್ರು ಇವಳು ಮದುವೆ ಮಾಡ್ಕೊಪ್ಕೊಂಡೆ ಹುಡುಗನ ಹುಡುಕಿ ಮದುವೆ ಫಿಕ್ಸ್ ಮಾಡಿಸಿದೆ ಅದಕ್ಕೇನು ಮಾಡಿದ್ಲಿ ಇವಳು ಇಷ್ಟು ಜನರ ಮುಂದೆ ಮಾನ ಮರ್ಯಾದೆ ತೆಗೆದ್ಲು ನಾನು ಯಾವುದನ್ನು ಉಳಿಸ್ಕೋಬೇಕು ಅಂತ ಇಷ್ಟು ವರ್ಷದಿಂದ ಕಷ್ಟಪಟ್ಟಿದ್ನು ಅದನ್ನೇ ಸರ್ವನಾಶ ಮಾಡಿಬಿಟ್ಲು ಬಾಬಾ ಆಕ್ಚುಲಿ ಇದ್ರಲ್ಲಿ ಇವಳದೇನು ತಪ್ಪಿಲ್ಲ ಇವಳೇನು ಅವನನ್ನು ಇಷ್ಟಪಟ್ಟಿರಲಿಲ್ಲ ಅವನೇ ಇವಳು ಹಿಂದೆ ಸುತ್ತಿ ಸುತ್ತಿ ಇವಳು ತಲೆ ಕೆಡಿಸಿದ್ದು ಏನೋ ಆಡೋ ವಯಸ್ಸು ಸಣ್ಣ ತಪ್ಪಾಗ್ಬಿಟ್ಟಿದೆ ಆಗಿದ್ದಾಗೋಯ್ತು ಬಾವಾ ಇದನ್ನ ಇಲ್ಲಿಗೆ ಮರೆತುಬಿಟ್ಟು ಎಂಗೇಜ್ಮೆಂಟ್ ಮುಂದುವರ್ಸೋಣ ಬನ್ನಿ ಪ್ಲೀಸ್ ವಾಸುಕಿ ಅವರೇ ಇಷ್ಟೆಲ್ಲ ಆದ್ಮೇಲೂ ಇನ್ನೂ ನೀವು ಎಂಗೇಜ್ಮೆಂಟ್ ಕನ್ಸು ಕಾಣ್ತಿದ್ದೀರಾ ನಮ್ಮ ಕಣ್ಣಾರೆ ಇಷ್ಟೆಲ್ಲ ನೋಡಿದ್ಮೇಲೂ ನಿಮ್ಮ ಮಗಳನ್ನ ನನ್ನ ಮಗ ಹೇಗ್ರಿ ಮದುವೆ ಆಗ್ತಾನೆ